age of 5, with the encouragement of her parents, Shri K. Nagendra and Srimati M. R. Vijayalakshmi. Dr. Nomsari Ma'am had rigorous musical training under the guidance of Ganaka Rashmi, Dr. Srimati T. S. Satyavati Ma'am, and was also guided by Sangeeta Vidyasagara, Shri R. R. Keshavamurthy Sir. She was also under the tutelage of Padma Bhushana, Sangeeta Karaniki, Madurai Shri T. N. Sheshagopal Sir. Dr. Hamsini Ma'am has secured MA in Music from Bangalore University in Distinction. She worked for Doctorate in Music and was awarded PhD in 2005 for her thesis on a study of the Pratimadhyama Janya Ragas of Karnataka Music. At present, she is also undergoing BCA course from Annamalai University. She also passed Vidwat exam in Music at the age of 16, securing third rank to the state. She is an A-grade artist of All India Radio. Dr. Hamsi Nagendra is the recipient of several scholarships and fellowships, both from Government of Karnataka and Central Government. Dr. Hamsini Ma'am is the recipient of Research Fellowship from University Grants Commission, New Delhi in 1995. She was awarded Junior Research Fellowship from Ministry of Human Resources Development, Government of India in 2000. Dr. Hamsini Ma'am's first performance was at the age of 12. She has performed in many prestigious music sabhas all over the country, thematic concerts and lecture demonstrations also. She has many awards and honors to her credit. We welcome you and thank you for having accepted our invitation. Learning Mridanga from his father, late Shri Tumkur T.V. Bhadrachar, who is also a renowned Mridangist of South India, presently working as an A-grade instrumentalist at All India Radio Mysore, Vidwan Shri Tumkur B. Ravishankar also received training under Vidwan M.A. Krishnamurthy and Guru Shri Karaikudi R. Mani. Shri Tumkur B. Ravishankar Sir has been accompanying all leading artists. He has released percussion ensemble CD entitled Nadalaya Lahari. He has toured Switzerland, Europe and USA several times and also represented India at 700th Festival of Switzerland during 1991. He is a recipient of many prizes and awards. Vidwan Shri Ravishankar Sir, we welcome you and thank you for having us at Vidwan. ಶ್ರೀ ಗುರುಭ್ಯೋ ನಮಃ. ಎಂದರೂ ಮಹಾನುಭಾವರು ಅಂದರಿಗೂ ವಂದನೆ. ಸರ್ವೋದಯ ಕಲಾಭಿಮಾನಿಗಳೆಲ್ಲರಿಗೂ ಹಾಗೂ ಸಂಗೀತ ಉದ್ಯಮಿಗಳಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಸ್ವರಳೆಯ ಸಂಗೀತ ಕಲಾಶಾಲೆ ಮತ್ತು ಶ್ರೀರಾಮ ಲಲಿತ ಕಲಾಮಂದಿರ ಈ ಉಭಯ ಸಂಸ್ಥೆಗಳ ಸಹಯೋಗದಲ್ಲಿ ಸುಸ್ವರಳೆಯ ಸಂಗೀತ ಶಾಲೆಯ 16ನೇ ವಾರ್ಷಿಕೋತ್ಸವದಲ್ಲಿ ವಿವಿಧ ಸಂಗೀತ ಕಾರ್ಯಕ್ರಮಗಳು ಮತ್ತು ಸಂಗೀತ ವಿದ್ವತ್ ಗೋಷ್ಠಿಗಳು ನೆರವೇರುತ್ತಿರುವುದು ಅತ್ಯಂತ ಅಭಿನಂದನೀಯ. ಈ ಕಾರ್ಯಕ್ರಮದಲ್ಲಿ ನನ್ನನ್ನು ವೇದಿಕೆ ಕಲಾವಿದನಾಗಿ ಆಮಂತ್ರಿಸಿರುವುದಕ್ಕೆ ಈ ಉಭಯ ಸಂಸ್ಥೆಗಳ ಸದಸ್ಯರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಆತ್ಮೀಯ ಮಿತ್ರರು ಪ್ರಖ್ಯಾತ ಮೃದಂಗ ವಿದ್ವಾಂಸರಾದ ವಿದ್ವಾನ್ ಎಚ್ ಎಸ್ ಸುರೇಂದ್ರ ಅವರು ಪ್ರಾತ್ಯಕ್ಷಿಕೆಯನ್ನು ಪ್ರಸ್ತುತಪಡಿಸಲೇಬೇಕೆಂದು ವಿಶ್ವಾಸಪೂರ್ವಕವಾಗಿ ತಿಳಿಸಿದ್ದರಿಂದ ಒಂದು ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಈ ಪ್ರಯತ್ನದಲ್ಲಿ ಯಾವುದಾದರೂ ಲೋಪದೋಷಗಳು ಕಂಡುಬಂದರೆ ಅದನ್ನು ಮನ್ನಿಸಿ ನನ್ನನ್ನು ಆಶೀರ್ವದಿಸುತ್ತೀರೆಂದು ನಂಬಿದ್ದೇನೆ. ಹಿರಿಯರು ಪರಿಣಿತರು ಹೇಳಿರುವಂತೆ ಸಂಗೀತಕ್ಕೆ ಶ್ರುತಿಯು ತಾಯಿಯು ಲಯವು ತಂದೆಯೂ ಇದ್ದಂತೆ. ಶ್ರುತಿ ಮಾತಾ ಲಯ ಲಯ ಪಿತ ಎಂಬುದು ನಾಣ್ಣುಡಿಯಾಗಿದೆ. ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಭಾವ ಮತ್ತು ಬುದ್ಧಿ ಕೌಶಲ್ಯತೆ ಇವೆರಡಕ್ಕೂ ಸಮಾನ ಅವಕಾಶವಿದ್ದು ಬುದ್ಧಿ ಕೌಶಲ್ಯವು ಭಾವದೊಂದಿಗೆ ಸಮ್ಮಿಳಿತವಾಗಬೇಕು ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಹಳಷ್ಟು ವಾದ್ಯಕಾರರು ತಮ್ಮ ಕೃತಿಗಳಲ್ಲಿ ಲಯದ ಬಗ್ಗೆ ಮೃದಂಗವಾದದ ಬಗ್ಗೆ ಅದರ ಮಹತ್ವವನ್ನು ತಮ್ಮ ತಮ್ಮ ಕೃತಿಗಳಲ್ಲಿ ಹಾಡಿ ಸ್ತುತಿಸಿದ್ದಾರೆ. ಶ್ರೀ ತ್ಯಾಗರಾಜ ಸ್ವಾಮಿಗಳವರು ಸಗಸುಗ ಮೃದಂಗ ತಾಳಮು ಎಂದು ತಮ್ಮ ಕೃತಿಯಲ್ಲಿ ಅಭಿವ್ಯಕ್ತಿಸಿರುವುದು ಕಾಣಬಹುದಾಗಿದೆ. ಈ ಪ್ರಾದೇಶಿಕೆಯಲ್ಲಿ ಸಾಧನಪಡಿಸುತ್ತಿರುವ ಈ ವಿಷಯಗಳು ಹಿರಿಯರ ಪರಿಣಿತರ ಅಭಿಪ್ರಾಯಗಳಾಗಿದ್ದು ಮತ್ತು ನನ್ನ ಕಿಂಚಿ ಪ್ರಾಯೋಗಿಕ ಅನುಭವದಲ್ಲಿ ತಮ್ಮ ಸಮಕ್ಷಮದಲ್ಲಿ ಸಾಧನಪಡಿಸುವ ಕಿರು ಪ್ರಯತ್ನ ಮಾಡುತ್ತಿದ್ದೇನೆ.
ಪ್ರಸ್ತುತಪಡಿಸುವ ಈ ವಿಷಯದ ಎಲ್ಲವನ್ನೂ ಎಲ್ಲರೂ ಒಪ್ಪಲೇಬೇಕೆಂಬ ಉದ್ದತೆಯು ನನ್ನದರಲ್ಲೆಂದು ವಿನಮ್ರತೆಯಿಂದ ಹೇಳಬಯಸುತ್ತೇನೆ. ಸಮೃದ್ಧಿಯ ಕಲಾಭಿಮಾನಿಗಳೇ, ಇನ್ನು ವಿಷಯ ಪ್ರವೇಶ ಮಾಡೋಣ. ಈ ವಿದ್ವತ್ ಗೋಷ್ಠಿಯ ಹಿಂದಿನ ವಿಷಯ ಆದಿ ಕಾಲದಲ್ಲಿ ವಿಶೇಷ ಕೊಡಬೇಕು ಎಂಬುದಾಗಿದೆ. ವಿದ್ವಾಂಸರು ಅಭಿಪ್ರಾಯಪಟ್ಟಿರುವಂತೆ ಕೊರಪು ಎಂದರೆ ನಿಗದಿತವಾದ ಲಯದ ಸೊಲ್ಲುಪಟ್ಟುಗಳಾಗಲಿ ಅಥವಾ ಸ್ವರವಿನ್ಯಾಸಗಳಾಗಲಿ ಕ್ರಮಬದ್ಧವಾಗಿಯೂ ತಾರ್ಕಿಕ ಬದ್ಧವಾಗಿಯೂ ಗಣಿತ ಆಧಾರಿತವಾಗಿ ಇಳಿಕೆ ಅಥವಾ ಕಡಿಮೆಗೊಳಿಸುವ ಪ್ರಕ್ರಿಯೆ ಎಂದು ಹೇಳಬಹುದು. ಉದಾಹರಣೆಗೆ ಹೇಳಬಹುದು. ಕೊರಪನ್ನು ಲಯವಿನ್ಯಾಸದ ಕೊನೆಯಲ್ಲಿ ಮೊಹರ ತೀರ್ಮಾನಕ್ಕೆ ಮುಂಚೆ ಉಪಪಕ್ವವಾದಿದವರು ಜೊತೆಯಲ್ಲಿ ಇದ್ದಾಗ ನುಡಿಸುತ್ತೇವೆ. ಈ ಕೊರಪು ಪ್ರಕಾರ ಸಂಗೀತ ರಸಿಕರಿಗೆ ನಚನೀಯವೂ ಹೌದು, ಕಲಾವಿದರ ಕಲಾಕೌಶಲ್ಯತೆ ತೋರಿಸುವ ಪರಿಣಾಮಕಾರಿ ಪ್ರಕಾರವೂ ಹೌದು ಎಂಬುದರಲ್ಲಿ ಸಂದೇಹವಿಲ್ಲ. ಕೊರಪನ್ನು ವಿದ್ವಾಂಸರು ತಮ್ಮ ಬುದ್ಧಿಶಕ್ತಿಯನ್ನು ಬಳಸಿ ಬೇರೆ ಬೇರೆ ರೀತಿಯಲ್ಲಿ ವಿನ್ಯಾಸ ಮಾಡಿ ಅನೇಕ ಮಿಶ್ರ ಕೊರಪು, ಖಂಡ ಕೊರಪು, ತಿಷ್ಟ ಕೊರಪು, ಸಂಕೀರ್ಣ ಕೊರಪು, ಚತುರ್ಷ ಕೊರಪುಗಳನ್ನು ಲಯಪ್ರಪಂಚಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ ಮತ್ತು ನೀಡುತ್ತಲೇ ಇದ್ದಾರೆ. ಅದರಲ್ಲಿ ನನಗೆ ತಿಳಿದ ಕೆಲವು ಕೊರಪುಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡುತ್ತೇನೆ. ಸಾಮಾನ್ಯವಾಗಿ ಕೊರಪು ಎಂದರೆ ಎಂದೊಡನೆ ಹೆಚ್ಚು ಪ್ರಚಲಿತದಲ್ಲಿರುವ ಕೊರಪು ಮಿಶ್ರ ಕೊರಪು ಮತ್ತು ಖಂಡ ಕೊರಪು. ಪ್ರಸ್ತುತಪಡಿಸುತ್ತಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವು ಕೊರಪುಗಳನ್ನು ಈ ಸೀಮಿತ ಅವಧಿಯಲ್ಲಿ ಸಾದರಪಡಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಮೊದಲಿಗೆ ಮಿಶ್ರ ಕೊರಪು. ಮಿಶ್ರ ಕೊರಪು ಆದಿ ತಾಳದಲ್ಲಿ ಎರಡು ಎಣಿಕೆ ಬಿಟ್ಟು ಎಂಟು ಅಕ್ಷ ಬಿಟ್ಟು ಪ್ರಾರಂಭವಾಗುತ್ತದೆ. ಅರ್ಧ ಭಾಗ ಒಂದು ಎಣಿಕೆ ಬಿಟ್ಟು ಎರಡು ಅಕ್ಷರ ಬಿಟ್ಟು ಒಂದು ಅಕ್ಷರ ಬಿಟ್ಟು ಈಗ ನಾನು ಪ್ರಸ್ತುತಪಡಿಸುತ್ತಿರುವ ಮಿಶ್ರ ಕೊರಪಿನಲ್ಲಿ ಮೊದಲಿಗೆ ಚತುರ್ಷದಲ್ಲಿ ಆರು ಮಿಶ್ರ, ಒಂದು ತಿಶ ಚತುರ್ಷ ನಡೆಯಲ್ಲಿಯೂ ಇನ್ನೊಂದು ತಿಷ್ಟ ನಡೆಯಲ್ಲಿಯೂ ಬರುವುದು. ಇದರಲ್ಲಿ ಮೂರು ವೆರೈಟಿಗಳನ್ನು ನಾನು ತೋರಿಸುತ್ತೇನೆ. ಈಗ ಪ್ರಸ್ತುತಪಡಿಸುತ್ತಿರುವ ಮತ್ತೊಂದು ಮಿಶ್ರ ಕೊರಪಿನ ವೈಶಿಷ್ಟ್ಯ ಹೀಗಿದೆ. ಮೊದಲು ಚತುರ್ಥ ನಡೆಯಲ್ಲಿ ಆರಂಭಗೊಂಡು ನಂತರ ಕೀಳ್ಕಾಲ ತಿಷ್ಟ ಅಂದರೆ ಮೂರು ಅಕ್ಷರ ಕಾಲ ಪ್ರಮಾಣದಂತೆ, ನಂತರ ಮೇಲ್ಕಾಲ ತಿಷ್ಟ ಅಂದರೆ ಆರು ಅಕ್ಷರ ಕಾಲ ಪ್ರಮಾಣದಲ್ಲಿ ಪೂರ್ಣಗೊಂಡಿದೆ. ಎಂಟು ಅಕ್ಷರ ಬಿಟ್ಟು ಎರಡು ಎಣಿಕೆಯ ನಂತರ
ಇದರ ಅರ್ಧ ಭಾಗ ತತ್ತಕ್ಕಿಟ್ಟ ನಾಲ್ಕು ಅಕ್ಷರ ಬಿಟ್ಟು ತತ್ತಕ್ಕಿಟ್ಟ ತಕ್ಕದಿದ್ದ ದಿ ತತ್ತಕ್ಕಿಟ್ಟ ತಕ್ಕದಿದ್ದ ದಿಶರಿಟ್ಟ ತಕ್ಕದಿದ ದಿ ತಂಗಡ ಇದರ ಗಿಡದ ದಿ ತಂಗಡ ಇದರ ಗಿಡದ ದಿ ತಂಗಡ ಇದರ ಗಿಡದ ದಿ ಹಿಂದೆ ತಿಳಿಸಿದ ಕೊರಪಿನ ಮುಂದುವರೆದ ಭಾಗವೆಂದು ಈ ಕೊರಪನ್ನು ಹೇಳಬಹುದು. ಮೊದಲು ಚತುರ್ಶ್ರ ನಡೆಯಲು ಪ್ರಾರಂಭವಾಗಿ ನಂತರ ಮೇಲ್ಕಾಲ ದಿಶ ಅಂದರೆ ಆರಕ್ಷರ ಕಾಲ ಪ್ರಮಾಣದಲ್ಲಿ ಪೂರ್ಣಗೊಳ್ಳುತ್ತದೆ. ಇದರ ಅರ್ಧವಾಗ ನಾಲ್ಕು ಹೇಳಿಕೆ ನಾಲ್ಕು ಅಕ್ಷರಗಳು ನಂತರ ಈಗ ಕಂಡ ಕೊರಬಹುದನ್ನು ನೋಡೋಣ. ಈ ಕೊರಪಿನ ಆರಂಭ ಒಂದು ಎಣಿಕೆ ಬಿಟ್ಟು ಅರ್ಧ ಪ್ರಮಾಣದಲ್ಲಿ ಎರಡು ಅಕ್ಷರ ಮತ್ತು ಕಾಲು ಪ್ರಮಾಣದಲ್ಲಿ ಒಂದು ಅಕ್ಷರ ಬಿಟ್ಟು ಪ್ರಾರಂಭವಾಗುತ್ತದೆ. ಕಂಡ ಕೊರಪು ಅರ್ಧವಾಗ ಈಗ ಪ್ರಸ್ತುತಪಡಿಸುತ್ತಿರುವ ಕಂಡ ಕೊರಪಿನ ವೈಶಿಷ್ಟ್ಯ ಮೊದಲು ಒಂಬತ್ತು ಎಣಿಕೆ ಚತುರ್ಷ ನಡೆಯಲಿದೆ. ಒಂಬತ್ತು ಎಣಿಕೆ ಅಂದರೆ ಮೂವತ್ತ ಆರು ಅಕ್ಷರ. ನಂತರ ಆರು ಎಣಿಕೆ ದಿಶ ನಡೆಯಬೇಕಾಗ ಅಂದರೆ ಆರು ಅಕ್ಷರ ಕಾಲ ಪ್ರಮಾಣದಲ್ಲಿ ಮೂವತ್ತಾರು ಅಕ್ಷರವು ಬರುತ್ತದೆ. ಈ ಕೊರಪಿನ ಅರ್ಧ ಮತ್ತು ಕಾಲು ಭಾಗಗಳು ಕೂಡ ಇದೇ ಪ್ರಮಾಣದಲ್ಲಿ ಇಳಿಕೆಗೊಂಡಿದೆ. ಈ ಕೊರಪನ್ನು ತಮ್ಮ ಮುಂದೆ ಸಾಧನಪಡಿಸುತ್ತಿದ್ದೇನೆ. ತಕ್ಕ ದಿನ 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 ತಕ್ಕ ದಿನ
ಪ್ರತಿ ಕೇಳ್ತ ಹದಿನೆಂಟು ಅಕ್ಷರ ಚತುರ್ಥದಲ್ಲಿ ಮತ್ತು ಹದಿನೆಂಟು ಅಕ್ಷರ ಮೇಲ್ಕಾಲಿಸಿಕೊಂಡಿದೆ. ಈಗ ಶಿಷ್ಯರು ಸಮದಿಂದ 4 ಗಂಟೆ ಅಂದರೆ 16 ವರ್ಷಗಳ ನಂತರ ಬರುತ್ತದೆ. ಇದರ ಶಿಷ್ಯರು ಹೇಗೆ ಬರುತ್ತದೆ ಇದನ್ನು ತೋರಿಸುತ್ತೇನೆ. ತದಿ ಕಿಣ್ಣ ಈಗ ನಾನು ಪ್ರಸ್ತುತಪಡಿಸುತ್ತಿರುವ ಶಿಷ್ಯ ಕೊರಟಿನ ಮೊದಲನೆಯ ವೆರೈಟಿನ ಈಗ ತಮ್ಮ ಮುಂದೆ ತಿಳಿಸುತ್ತೇನೆ. 2 3 4 ಇಲ್ಲಿನ ಲಯ ಕೌಶಲ್ಯವೇ ವೈಶಿಷ್ಟ್ಯ. 3ನೇ ಭಾಗದ ಮೊದಲನೇ ಅಕ್ಷರವನ್ನು ಮೊದಲನೇ ಅಕ್ಷರಕ್ಕೆ ಸೇರ್ಪಡಿಸಿ ಮೊದಲನೇ ಭಾಗದ ಮೊದಲ ಅಕ್ಷರವನ್ನು 3ನೇ ಭಾಗದ ಮೊದಲ ಅಕ್ಷರಕ್ಕೆ ವರ್ಗಾಯಿಸಲಾಗಿದೆ. ಆದರೆ ಇಲ್ಲಿ ಮಧ್ಯಭಾಗ 2ನೇ ಭಾಗ ಇದ್ದಂತೆ ಇರುವುದು, ಇದು ಏಕಾಗ್ರ ಚಿತ್ರತೆಗೆ ಸವಾಲಾಗಿದೆ. ಇದರ ಅರ್ಧಭಾಗ ಇನ್ನೊಂದು ಕೌಶಲ್ಯ ಕೂಡಿದ ವೈವಿಧ್ಯಮಯ ಕೊರಟು ಹೀಗಿದೆ.
ಇದು ಸಮದಿಂದ ಪ್ರಾರಂಭಗೊಳ್ಳುತ್ತದೆ. ಈ ಕೊರಪಿನ ವೈಶಿಷ್ಟ್ಯ 56 ಅಕ್ಷರ ಮೊತ್ತದ್ದಾಗಿದೆ. ಈ ಕೊರಪು ಸಮದಿಂದ ಆರಂಭಗೊಂಡು ಸಮಕ್ಕೆ ಪೂರ್ಣಗೊಳ್ಳುತ್ತದೆ. ಈ ವಿನ್ಯಾಸದ ನೆಲೆ ಹೀಗಿದೆ. ಮೊದಲು ಚತುರ್ಸ್ರ 4 ಎಣಿಕೆಗಳು ಆರಂಭವಾಗಿ ನಂತರ 4 ಎಣಿಕೆ ತಿಷ್ಟದಲ್ಲಿ ಪ್ರವೇಶವಾಗುತ್ತದೆ. ಪುನಃ ಚತುರ್ಸ್ರದಲ್ಲಿ 4 ಎಣಿಕೆಯಲ್ಲಿ ಆರಂಭವಾಗಿ ಪುನಃ 4 ಎಣಿಕೆ ತಿಷ್ಟದಲ್ಲಿ ಕೊನೆಗೊಳ್ಳುತ್ತದೆ. ಉದಾಹರಣೆಗೆ ಸಮದಿಂದ ಇದು 8 ಅಕ್ಷರ ಬೇಕಾದ್ರೂ ಮಾಡಬಹುದು. ಹಾಗೆ 2 ಅಕ್ಷರ ಕೂಡ ಮಾಡಬಹುದು. ಒಂದಕ್ಷರಕ್ಕೂ ಮಾಡ್ಬೋದು. ಇದರ ಕೆಲವು ವೆರೈಟಿಯನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಸ್ವಲ್ಪ ಕಷ್ಟ. ಇದರ ಅರ್ಧ ಭಾವವನ್ನು ಕೂಡ ಮಾಡಬಹುದು. ಇನ್ನೊಂದು ವಿಶೇಷ ಕೊರಪು, ಇದರ ವೈಶಿಷ್ಟ್ಯತೆ ವೈವಿಧ್ಯತೆ ಭಿನ್ನವಾಗಿದೆ. ವಿನ್ಯಾಸದ ಆರಂಭಗೊಳ್ಳುವ ಜಾಗ ಒಂದೇ ಆಗಿದ್ದು ಚತುರ್ಥ ನಡೆಯಿಂದ ಆರಂಭವಾಗಿ ಸಂಕೀರ್ಣ ನಡೆಯವರೆಗೆ ವಿಸ್ತೃತಗೊಳಿಸಬಹುದಾಗಿದೆ. ನಡೆಯನ್ನು ನಡಿಗೆ ಎಂದು ಭಾವಿಸಿದರೆ ಇದನ್ನು ಪಂಚನಡೆ ನಡಿಗೆ ಎಂದು ಹೇಳಬಹುದು. ಇದನ್ನು ಚತುರ್ಥದಿಂದ ಸಂಕೀರ್ಣ ನಡೆ ನಡಿಗೆ ಎಂದು ಹೇಳಬಹುದಾಗಿದೆ. ಆರಂಭಗೊಳ್ಳುವ ತಾಳದ ಎಣಿಕೆ ಜಾಗ ಸ್ಥಿರವಾಗಿದ್ದು ನಡೆ ಬೇರೆ, ಅಕ್ಷರ ಮೊತ್ತ ಬೇರೆ. ಇದರ ಕೌಶಲ್ಯತೆಯನ್ನು ಗಮನಿಸಿ ಎಂದು ವಿನಂತಿಸುತ್ತೇನೆ. ಈ ಕೊರಪಿಗೆ ಪ್ರೇರೇಪಣೆ ನನ್ನ ಪೂಜ್ಯ ಗುರುಳಾದ ವಿದ್ವಾನ್ ಕಾರ್ಯಕುಡಿ ಮಣಿ ಸರ್. ಅವರ ತಮ್ಮ ಧ್ವನಿ ಮುದ್ರಿಕೆಯಲ್ಲಿ ತದ್ದಿ ಇದೆಲ್ಲ ತಾವು ಕೇಳಿರ್ತೀರಿ. ತದ್ದಿ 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 ತನ್ನ ತೊಂಕಡ ತದ್ದಿ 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 ತೊಂಕಡ ತದ್ದಿ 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 ತನ್ನ ತದ್ದಿ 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 ತದ್ದಿ. ಇದು ಪ್ರೇರೇಪಣೆ. ಮೊದಲಿಗೆ ಮಿಶ್ರ ಕೊರಪನ್ನು ತಿ
ಇದೇ ಪ್ಯಾಟರ್ನ್ ಅಲ್ಲಿ ತಿಸ್ಕೊಂಡು ಇದರ ಅರ್ಧ ಪ್ರಯತ್ನ ಮಾಡ್ತೀನಿ ಬರ್ಬೋದು ಮತ್ತು
ಕಲಾವಿದರ ಕೌಶಲ್ಯಪೂರ್ಣ ಮೇಧಾವಿತನವನ್ನು ಪ್ರದರ್ಶಿಸಲು ಇಂತಹ ಪಂಚನಡೆ ಕೊರಗುಗಳು ಉತ್ತಮ ಪರಿಣಾಮಕಾರಿ ಎಂಬುದು ನನ್ನ ಅಭಿಪ್ರಾಯ. ಈಗ ನಾನು ಕೆಲವು ಪಂಚನಡೆ ಕೊರಗುಗಳನ್ನು ವಿವರಿಸುವ ಪ್ರಯತ್ನ ಮಾಡುತ್ತೇನೆ. ಈ ಕೊರಕು ಮೊದಲಿಗೆ ಒಂದು ಆವರ್ತ ನಡೆಯಬಹುದು, ಕೊರಪಿನ ವಿನ್ಯಾಸ ಎರಡನೇ ಆವರ್ತದಲ್ಲಿ ಬರುತ್ತದೆ. ಕೊರಪು ಆರಂಭಗೊಳ್ಳುವುದು ಸಮಯದಿಂದಲೇ ಈ ಕೊರಪಿನ ಅರ್ಧಾವರ್ತ ಸಹ ಸಮಯದಿಂದಲೇ ಪ್ರಾರಂಭಗೊಳ್ಳುತ್ತದೆ. ಸಿಂಪಲ್ ತಿನ್ನ ತಿನ್ ತಿನ್ನ ತಿನ್ನ ತಗದ
ಇನ್ನೊಂದು ಗುರುಪು ಪಂಚನಡೆ ಕೊಡುಗೆ. ಇದು ಪಾಪ್ಯುಲರ್ ಮುಕ್ತಾಯ ಮುಕ್ತಾಯ ಕೊಡುಗೆ. ಮೊದಲು ಒಂದು ಆವೃತ್ತ ನಡೆ, ಒಂದು ಆವೃತ್ತ ಕೊಡು. ಇನ್ನೊಂದು ಕೊಡಬಹುದು ಇದು ಮೊದಲು ಆಧಾರ ತೋರಿಸ್ತೀನಿ. ತಾತ ಒಂದು ನಾಲ್ಕು ಅಕ್ಷರಕ್ಕಾದ್ರೆ ಒಂದು ನಾಲ್ಕು ಅಕ್ಷರ ಒಂದು ನಾಲ್ಕು ಒಂದು ಹದಿನಾಲ್ಕು ಅಕ್ಷರಕ್ಕೆ ಒಂದು ನಾಲ್ಕು ಒಂದು ನಾಲ್ಕು ಒಂದು. ಒಂದಾವೃತ್ತಕ್ಕೆ ಎರಡು ಎಂಟು ಎರಡು ಎಂಟು ಎರಡು ಎಂಟು ಎರಡು ಎಂಟು ಅಕ್ಷರ ಮಾತ್ರ ನಾನು ಯಾವ ಫಿಲ್ ಅಪ್ ಮಾಡೋಕ್ಕೋಸ್ಕರ ಬೇರೆ ಸುಲಭ ಹಾಕಿದ್ದೀನಿ. ಈ ತರ ಇನ್ನೂ ಅನೇಕ ಕೊರತೆಗಳನ್ನ ಮಾಡ್ಬೋದು. ಇನ್ನೂ ಒಂದೆರಡು ಕೊರತೆ ಹೇಳ್ತೀನಿ. ತಕ್ಕ
ಈಗ ಒಂದು ಅಥವಾ ಎರಡು ಕಲ್ಪನ ನಾನು ಮುಗಿಸಿ ತೋರಿಸೋ ಪ್ರಯೋಗ ಮಾಡ್ತೀನಿ.
ಇಲ್ಲಿ ಹಿರಿಯ ವಿದ್ವಾಂಸರುಗಳೆಲ್ಲ ಸೇರಿದ್ದೀರಿ. ಶ್ರೀ ಮುಷ್ಣಮ್ ರಾಜರಾಜರಾಜರಾಜರ ಮೃದಂಗ ನಾವು ಕೇಳ್ತಾರೆ. ಚಂದ್ರಮಣಿ ಸರ್ ನನಗೆ ಜೂನಿಯರು ಸೀನಿಯರು ಇದರಲ್ಲಿ ಮೂರಲ್ಲೂ ಅವರೇ ನನಗೆ ಎಕ್ಸಾಮಿನರು. ಅವ್ರ ಎದುರಿಗೆ ನನಗೆ ತುಂಬ ಭಯ ಆಯಿತು, ಏನೋ ಒಂಥರ ಆಗಿದೆ ಅಂತ ಅನ್ಕೊಳ್ತೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಕಾರ್ಯಕ್ರಮ.